ಅನಂತಕುಮಾರ್ ವಿರುದ್ಧವಾಗಿ ಬೇಳೂರು ಗೋಪಾಲಕೃಷ್ಣ ಕೂಡ ವಾಗ್ದಾಳಿ ಮಾಡಿದ್ದಾರೆ. ಮುಂಚೆ ಹೆಗಡೆಗೆ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸ್ಕೊಂಡ್ಬಿಟ್ಟಿದ್ರು ಅವರು. ಫೈರ್ ಬ್ರ್ಯಾಂಡ್ ಅಂತ ಹೇಳ್ತಾ ಇದ್ರು. ಗೊಂದಲ ಮಾಡೋದು, ಗೊಂದಲ ಸೃಷ್ಟಿ ಮಾಡೋದೇ ಅವ್ರ ಗುಣ. ನಮಗೂ ಕೆಟ್ಟದಾಗ ಮಾತಾಡಕ್ಕೆ ಬರುತ್ತೆ, ನಿನ್ಸಕ್ಕೂ ಬರುತ್ತೆ ನಮಗೂ ಕೂಡ. ಬೇಡ ಆದರೆ ನಮಗೇನು ಬರಲ್ವಾ, ನಮಗೇನು ಮಾತಾಡಕ್ಕೆ ಬರಲ್ವಾ? ಎಂ ಪಿ ಆಗಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು. ಈ ರೀತಿ ಮಾತನಾಡುವುದು ತಪ್ಪು ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಅನಂತಕುಮಾರ್ ಹೆಗಡೆ ಅವರು ಸ್ವಲ್ಪ ನನ್ನ ಲೆಕ್ಕ ಅವ್ರ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಅವ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ. ಯಾಕಂದ್ರೆ ಪಾಪ ಸೀಮಿತ ಏನೋ ಆಗಿರ್ಬೇಕು, ಅವ್ರಿಗೆ ಏನಾದ್ರು ಸ್ವಲ್ಪ ಮಾನಸಿಕವಾಗಿ ಏನಾಗಿದಾರೋ ಗೊತ್ತಿಲ್ಲ. ಅವ್ರು ಮುಂಚಿಂದೇ ಪಾಪ ಫೈರ್ ಬ್ಯಾಂಡ್ ಅಂತ ಗುರುತಿಸ್ಕೊಂಡಾರಲ್ಲ, ಅವರಿಗೆ ಅವ್ರಿಗೆ ಗೊಂದಲ ಮಾಡೋದೇ ಒಂದು ಸೃಷ್ಟಿ ಮಾಡೋದೇ ಅವ್ರಿಗೆ ಒಂದು ಗುಣ ಅವ್ರದ್ದು. ಹಾಗಾಗಿ ಒಬ್ಬ ಎಂ ಪಿ ಆಗಿ ಅವ್ರ ಬಗ್ಗೆ ಮಾತಾಡಕ್ಕೆ ನಮಗೂ ಬರುತ್ತೆ, ಅವನಿಗೆ ಕೆಟ್ಟದಾಗ ಬೈಯಕ್ಕೆ ಬರುತ್ತೆ. ಕೆಟ್ಟದಾಗ ಬೈಯಕ್ಕೆ ಬೇಳೂರಿಗೆ ಏನು ಹೇಳ್ಕೊಡ್ಬೇಕಾಗಿಲ್ಲ, ಕೆಟ್ಟದಾಗ ಬೈಯಕ್ಕೆ ನಮಗೂ ಬರುತ್ತೆ. ಬೇಡ, ಯಾಕಂದರೆ ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ. ಒಬ್ಬ ಎಂ ಪಿ ಆದಂಥ ವ್ಯಕ್ತಿ ಸಾಮಾನ್ಯ ಒಬ್ಬ ಮುಖ್ಯಮಂತ್ರಿಗೆ ಏನು ಅನ್ಬೇಕು ಅನ್ನೋದು ಯೋಚನೆ ಮಾಡಬೇಕು ಅಲ್ವಾ? ಅದನ್ನು ಅವ್ರು ಯೋಚನೆ ಮಾಡಿಕೊಟ್ರೆ ಅರ್ಥ ಆಗುತ್ತೆ. ಇಂಥ ಕೆಟ್ಟ ಮನಸ್ಥಿತಿ ಇದ್ದವರು ಅಂದರೆ ಬಿ ಜೆ ಪಿಯವ್ರು ಏನು ಹೇಳ್ತಿದ್ರು, ತತ್ವ ಸಿದ್ಧಾಂತದಡಿ ಹೋದವರು, ನಾವು ಎಲ್ಲರಿಗೂ ಗೌರವ ಕೊಡೋರು, ನಾವು ಸ್ವಾಭಿಮಾನಿಗಳು ಅಂತ ಹೇಳ್ತಿದ್ರಲ್ಲ. ನಿಮ್ಮ ಸ್ವಾಭಿಮಾನ, ತತ್ವ, ಸಿದ್ಧಾಂತ ಇವೆಲ್ಲ ಎಲ್ಲಿ ಹೋದವು? ನಿಮ್ಮ ಸಂಸ್ಕೃತಿ ಎಲ್ಲಿ ಹೋಯ್ತು? ಹಂಗಾದ್ರೆ ಇಂಥ ಕೆಟ್ಟ ಬುದ್ಧಿ ಹೇಳಿಕೊಟ್ಟಿದ್ರಾ ಮೋದಿಜಿಯವರು? ಹಾಗಾಗಿ ಅವ್ರ ಬಗ್ಗೆ ಮಾತಾಡೋಕ್ಕೆ ನಾನು ಏನು ಹೋಗುವುದಿಲ್ಲ. ಈ ಥರ ಮಾತಾಡೋದು ತಪ್ಪು ಅಂತ ಬೇಕಾದ್ರೆ ಹೇಳ್ತೀನಿ ಅಷ್ಟೇ. ಅವರಿಗೆ ದೇವರು ಒಳ್ಳೆ ಗುಣ ಕೊಡಲಿ ಅವರಿಗೆ ಅಂತ ಹಾರೈಸ್ಬೋದು ಅಷ್ಟೇ. ನೋಡಿ, ಅನಂತಕುಮಾರ್ ಹೆಗಡೆ ಅವರು ಸ್ವಲ್ಪ ನನ್ನ ಲೆಕ್ಕ ಅವ್ರ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಅವ್ರ ಬಗ್ಗೆ ನಾನು